ಡಾಕ್ಟರ್ ಹಕೀಂ ಎಸ್ಐ ಬಡೇಗರ್ ರವರ ಚಿಕಿತ್ಸೆಯಿಂದ ಗುಣಮುಖರಾದ ಸಾಕಷ್ಟು ಜನ ನೆಮ್ಮದಿಯಿಂದ ಜೀವನ ಸಾಗಿಸ್ತಾ ಇದ್ದಾರೆ. ಏಕಲೇ ಚಿಕಿತ್ಸೆ ಪಡೆದುಕೊಳ್ಳಿ, ಕಣ್ಣಿನ ಸಮಸ್ಯೆ ನಿವಾರಿಸಿಕೊಳ್ಳಿ. ಸ್ಥಳ ನಂಬರ್ 7 ಹಜರತ್ ಬಿಲಾಲ ಮಸೀದಿ ಹಿಂದುಗಡೆ 3ನೇ ಕ್ರಾಸ್ ವೀರಭದ್ರ ನಗರ ಬೆಳಗಾವಿ. ಫೋನ್ ನಂಬರ್ 9324171942 8139921786. ಏಜೆ ನ್ಯೂಸ್ಗೆ ಸ್ವಾಗತ. ರಾಮದುರ್ಗ ತಾಲೂಕಿನ ಉದಪುಡಿ ಶಿವಸಾರ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಪೂರೈಸಿದ ರೈತರಿಗೆ ಬಾಕಿ ಬಿಲ್ ಪಾವತಿ ಮಾಡಿ ಕಾರ್ಖಾನೆ ಆರಂಭಕ್ಕೆ ಜಿಲ್ಲಾ ಹಾಗೂ ತಾಲೂಕಾಡಳಿತ ಅನುಮತಿ ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ರೈತರು ಶುಕ್ರವಾರ ತಹಸೀಲ್ದಾರ್ ಕಾರ್ಯಾಲಯದ ಧರಣಿ ನಡೆಸಿ ನಂತರ ಶಾಸಕ ಮಹದೇವಪ್ಪ ಯಾದವಾಡ್ ಮನೆಗೆದುರು ಸಂಜೆವರೆಗೂ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಶಿವಸಾಗರ ಸಕ್ಕರೆ ಕಾರ್ಖಾನೆಯಿಂದ 2013-14 2015-16 ಕಬ್ಬು ಪೂರೈಸಿದ ರೈತರಿಗೆ ಬಾಕಿ ಬಿಲ್ ಪಾವತಿ ಮಾಡಿಲ್ಲ. ರಾಜ್ಯದ ವಿವಿಧ ಮೂಲೆಗಳಿಂದ ಸುಮಾರು 87,000 ರೈತರಿಂದ ಷೇರು ಹಣ ಸಂಗ್ರಹಿಸಿದ್ದಾರೆ, ಆದರೆ 48,000 ಷೇರುದಾರರಿಗೆ ಮಾತ್ರ ಸರ್ಟಿಫಿಕೇಟ್ ನೀಡಿದ್ದಾರೆ. ಉಳಿದ 37 ರೈತರಿಗೆ ಷೇರು ಸರ್ಟಿಫಿಕೇಟ್ ನೀಡಿಲ್ಲ. ಕಬ್ಬು ಪೂರೈಸಿದ ವಾಹನಗಳಿಗೆ HNT ಬಾಕಿ ಸಹ ಪಾವತಿಸಿಲ್ಲ. ರೈತರಿಗೆ ಸುಮಾರು 24 ಕೋಟಿ ಬಾಕಿ ಬಿಲ್ ಪಾವತಿ ಮಾಡಿದ ನಂತರ ಕಾರ್ಖಾನೆ ಪ್ರಾರಂಭಿಸಬೇಕು, ಅಲ್ಲಿವರೆಗೆ ಧರಣಿ ಕಲಿಸುವುದಿಲ್ಲ. ಸಕ್ಕರೆ ಆಯುಕ್ತರು ಹಾಗೂ ಸರ್ಕಾರ ರೈತರಿಗೆ ಬಿಲ್ ಪಾವತಿ ಮಾಡಿಸಲು ಹೊಣೆ ಹೊತ್ತಿಕೊಳ್ಳುತ್ತೇವೆ ಎಂದು ಲಿಖಿತ ಭರವಸೆ ಕೊಡುವವರೆಗೂ ಧರಣಿ ಹಿಂಪಡೆದುಕೊಳ್ಳುವುದಿಲ್ಲ ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದಿದ್ದರು. ಧ್ವನಿ ಎತ್ತಿದವರು ಅವರ ಅದಕ್ಕೆ ಈ ವಿಷಯ ಅಧ್ಯಕ್ಷರಾಗಿದ್ದು ಏನಂತಂದ್ರೆ ಈಗ ಹರಿಹಂತ ಕಂಪನಿಯವರು ಶಿವಸಾಗರ್ ಸುಭಾಷನ ಚಲೋ ಮಾಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ನಾವು ಸ್ವಾಗತ ಮಾಡ್ತೀವಿ, ಚಲೋ ಮಾಡೋದು ಬೇಡ ಅಂತ ಅನ್ನಂಗಿಲ್ಲ, ಚಲೋ ಮಾಡಲಿ ಅವರು. ಆದ್ರೆ ಒಂದೇನಂತ ಅಧ್ಯಕ್ಷ, ಈಗ ಅವ್ರು ಕೊಡಬೇಕಾದ ಹಿಂದಿನ ಬಾಕಿ ಈಗ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಏನಿದ್ರಲ್ರಿ ಅವರು ಅದ್ರ ಡಿಸ್ಪ್ಯೂಟ್ ಬಂದೈತಿ, ನಾವು ತೊಗೊಂಡೀವಿ ಅಂತ ಹೇಳ್ತಾರೆ. ತೊಗೊಂಡೀವಿ ಅಂತಂದ್ರೆ ಈಗ ಲೀಸ್ ತೊಗೊಂಡೀವಿ ಅಂತಂದ್ರೆ ಹಿಂದಿನ ರೈತರ ಸಮಸ್ಯೆ ಬಗೆಹರಿಸ್ಬೇಕಿಲ್ಲ. ಈಗ 13-14 2,79,00,000 ಐತಿ, 14-15 9,36,00,000 ಐತಿ, 15-16 11,65,00,000 ಐತಿ. ಮತ್ತೆ ಇದನ್ನು ಕೊಡೋರು ಯಾರು ನಮ್ಗೆ? ಈಗ ಚಾಲೋ ಮಾಡ್ತೀವಿ ಅಂತ ಬಂದ್ರು, ಈಗ ಅಕಸ್ಮಾತ್ ಈಗ ಹಿಂದಿನವರು ಈಗ ನಮ ಹಾಕಿ ಕುಂಡ್ರಿಸಿ ಹೋಗ್ಬಿಟ್ರಿ ಎಲ್ಲ ರೈತರನ್ನ. ಮೊದಲ ಎಲ್ಲ 5 ಜಿಲ್ಲಾ ರೈತರು ನಮ್ದು ಬ್ಯಾಕ್ವರ್ಡ್ ಏರಿಯಾ ಇದೆ ಅಲ್ಲ, ಈಗ ಗಾವನ್ ಕಬ್ಬನೂರ್ಸಿರು ಮತ್ತು 112 ಕೋಟಿ ರೂಪಾಯಿ ಸೇರ್ ಅಮೌಂಟ್ ಅದನ್ನು ತಮ್ಮ ಖಾತೆಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರು, ಎಲ್ಲ ನಾಮ ಹಚ್ಚಿ ಹೋಗ್ಬಿಟ್ರು, ನಾವು ಇಲ್ಲೇ ಕುಂತೀವಿ, ಇತ್ಯರ್ಥ ಆಗಲಿಲ್ಲ ಸಮಸ್ಯೆ. ಈಗ ತಗೋತೀವಿ ಅಂತ ಬಂದಾರಲ್ಲ, ಸಮಸ್ಯೆ ಬಗೆಹರಿಸ್ಲಿ ಅವರು. ಬೀದಿ ಒಳಗೆ ಕುತ್ಕೊಂಡು ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದೈತಿ. ಯಾಕೆ ಬಂತಂತಂದ್ರೆ ನಾವೇನೋ ಕಷ್ಟಪಟ್ಟು ದುಡ್ದ ಏನು ಕೂಡಿಟ್ಟಂತ ಹಣ ಏನೈತಲ್ಲ ಅದನ್ನ ಶಿವಸಾಗರ ಸಕ್ಕರೆ ಕಾರ್ಖಾನೆಗೆ ಎಲ್ಲರೂ ಕೊಟ್ಟಿದ್ದೀವಿ, ಸೇರ್ ಮಾಡಿದ್ದೀವಿ ಅದನ್ನ. ಆದ್ರ ಈಗೇನ ಇರ್ತಕ್ಕಂತ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಆಗ್ಲಿ, ಈಗ ನಾವು ನಡೆಸ್ತೀವಿ ಅಂತ ಬಂದ ಬರಾತಿದಾರಲ್ಲ ಹರಿಹಂತದವ್ರಾಗ್ಲಿ, ಇವ್ರು ಕಟ್ಟಿದ ಫ್ಯಾಕ್ಟ್ರಿ ಅಲ್ಲದ, ಎಲ್ಲರೂ ಪರಿಶ್ರಮದ ಫಲ. 85,000 ಸೇರ್ದಾರ ಏನದಾರ ಅವರು ಪರಿಶ್ರಮದ ಫಲ ಅದ. ಫಸ್ಟ್ ಪೌಂಡ್ರ ಆ ಒಂದು ಕಾರ್ಖಾನೆಗೆ ರೈತರನ್ನ ಇದಕ್ಕ ಎಂಥ ಪರಿಸ್ಥಿತಿ ಇದ್ರೂ ಕೂಡ ಇವತ್ತ 2013-14 2,79,00,000 ಬಾಕಿ ಐತಿ. ಶಾಸಕ ಮಹದೇವಪ್ಪ ಯಾದವಾಡ್ ಸಕ್ಕರೆ ಆಯುಕ್ತರ ಜೊತೆಗೆ ಮಾತನಾಡಿ ರೈತರ ಸಮಸ್ಯೆಗಳ ಪರಿಹಾರ ಮಾಡದೆ ಅರಿಹಂತ ಕಂಪನಿಗೆ ಕಾರ್ಖಾನೆ ಪ್ರಾರಂಭಕ್ಕೆ ಅನುಮತಿ ನೀಡಿರುವುದು ಸರಿಯಲ್ಲ. ರೈತರ ಎಲ್ಲಾ ಸಮಸ್ಯೆಗಳ ಪರಿಹಾರದ ನಂತರ ಕಾರ್ಖಾನೆ ಪ್ರಾರಂಭಿಸಿ, ಇಲ್ಲವಾದಲ್ಲಿ ಸರ್ಕಾರದಿಂದ ರೈತರ ಬಿಲ್ ಕೊಡಲು ಲಿಖಿತ ಭರವಸೆ ನಂತರ ಕಾರ್ಖಾನೆ ಪ್ರಾರಂಭಕ್ಕೆ ಅನುಮತಿ ನೀಡಬೇಕು. ಪ್ರತಿಭಟನಾ ಸ್ಥಳದಲ್ಲಿಯೇ ಸಕ್ಕರೆ ಆಯುಕ್ತರನ್ನ ತರಾಟೆಗೆ ತೆಗೆದುಕೊಂಡ್ರು. ದಯವಿಟ್ಟು ಸಹಕಾರ ಕೊಡ್ರಿ, ನಾನು ಫೋನ್ ಮುಖಾಂತರ ಮಾತಾಡ್ತೀನಿ. ಈಗ ನನಗೆ ನಾಳೆ ಸದನದಾಗ ಹೋರಾಟ ಮಾಡ್ಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ, ಭರವಸೆ ಕೊಡ್ತೀನಿ, ಸಹಕಾರ ಕೊಡ್ತೀನಿ.
ಇಲ್ಲಿ ಮಟ್ಟ ಸಾಕೆ ಐದಾರು ವರ್ಷ ಅಲ್ಲ ಮಾತಾಡ್ತೀನಿ. ನಾನು ಅಲ್ಲಲ್ಲ ನನಗೆ ಸಹಕಾರ ಕೊಡ್ರಿ ಮಾತಾಡ್ತೀನಿ ಅಲ್ಲಲ್ಲ ಅಲ್ಲಲ್ಲ ನಾವು ಮಾತಾಡ್ತೀನಿ ಅಲ್ಲಲ್ಲ ನನಗೆ ಸಹಕಾರ ಕೊಡ್ರಿ ನಾ ಮಾತಾಡ್ತೀನಿ. ಮಾತಾಡ್ತೀರಿ ಯಾವ್ದಕ್ಕೂ ಏನು ಮಾತಾಡ್ತೀರಿ ಬಟ್ ಸರ್ಕಾರ ಕೊಡ್ರಿ ನಾನು ನಿಮ್ಮ ಪರವಾಗಿ ನಾನು ಸದಾಕಾಲ ಇರ್ತೇನೆ ಸಮಸ್ಯೆಗಳ ಪರಿಹಾರಕ್ಕೆ ರೈತರೊಂದಿಗೆ ನಾನಿದ್ದೇನೆ, ಧರಣಿ ಹಿಂಪಡೆದುಕೊಳ್ಳಬೇಕು ಎಂದು ರೈತರಲ್ಲಿ ಮನವಿ ಮಾಡಿದ್ರು. ನಂತರ ಶಾಸಕರ ಮನೆ ಎದುರು ರೈತರು ನಡೆಸುತ್ತಿರುವ ಧರಣಿ ಸ್ಥಳಕ್ಕೆ ಆಗಮಿಸಿದ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನವರ್ ಸೋಮವಾರದ ಒಳಗಾಗಿ ಕಾರ್ಖಾನೆಯ ರೈತರ ಸಮಸ್ಯೆಗಳ ಕುರಿತು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸುತ್ತೇನೆ, ಕಾರ್ಖಾನೆ ಪ್ರಾರಂಭಿಸಲು ಮುಂದಾದ ಅರಿಹಂತ ಕಂಪನಿ ಮುಖ್ಯಸ್ಥರೊಂದಿಗೆ ಚರ್ಚಿಸಿ ರೈತರ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ತೆಗೆದುಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದ ನಂತರ ಪ್ರತಿಭಟನಾಕಾರರು ಸೋಮವಾರದವರೆಗೆ ಧರಣಿ ಸತ್ಯಾಗ್ರಹ ಹಿಂಪಡೆದುಕೊಂಡರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಬಾಗಲಕೋಟೆ ಜಿಲ್ಲಾ ಉಪಾಧ್ಯಕ್ಷ ಮುತ್ತಪ್ಪ ಕೋಮಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ರಾಮದುರ್ಗ್, ತಾಲೂಕು ಘಟಕದ ಅಧ್ಯಕ್ಷ ಜಗದೀಶ್ ದೇವರೆಡ್ಡಿ, ರಾಮದುರ್ಗ ತಾಲೂಕು ರೈತ ಸೇನೆ ಅಧ್ಯಕ್ಷರು ಅಬ್ದುಲ್ ಯಾದ್ವಾಳ್, ಮುಖಂಡರಾದ ದಾದಾಪೀರ್ ಹಾಜಿ, ಶಿವಾನಂದ ದೊಡವಾಳ್, ಪತ್ರಪ್ಪ ಕೊಪ್ಪದ್, ಹನುಮಂತ ಬೇವೂರ್, ಈರಣ್ಣ ರಾಜನಾಳ್, ಮಾರುತಿ ಕರಿಶೆಟ್ಟಿ, ಯಲ್ಲಪ್ಪ ದೊಡ್ಡಮನಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಯಾದವಾಡ್ ರಾಮದುರ್ಗ ಎಜೆ ನ್ಯೂಸ್. ತಾಜಾ ಸುದ್ದಿಗಾಗಿ ಎಜೆ ನ್ಯೂಸ್ 24/7 ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.